ಎಲ್ಲರಿಗೂ ನಮ್ಮ ಕನ್ನಡದ ದಿವಿಗೆ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ದಾಸ ಸಾಹಿತ್ಯದ ಮೂಲಕ ಜೀವನ ಪಾಠ ಸಾರಿದವರು ಕನಕದಾಸರು. ಜಾತಿ, ಮತ, ಕುಲಗಳ ಭೇದ ಭಾವವನ್ನು ಮೀರಿಸುವಂತೆ ಸಮಾಜದ ಪಿಡುಗುಗಳ ಬಗ್ಗೆ ಜನಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ ತಿಳಿಸಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ ಸಂತವರೇಣ್ಯರು ಕನಕದಾಸರು. ದಾಸ ಪರಂಪರೆಯ 50ಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರು ಒಬ್ಬರು. ಹರಿದಾಸರ ಪೈಕಿ ದಾಸ ಸಾಹಿತ್ಯಕ್ಕೆ ಗಣನೀಯ ಕೊಡುಗೆ ಕೊಟ್ಟವರು ಕನಕದಾಸರು. ಕನ್ನಡ ಭಾಷೆಯ ಕೀರ್ತನೆಕಾರರು ಮತ್ತು ಪುರಂದರದಾಸರೊಂದಿಗೆ ಕರ್ನಾಟಕ ಸಂಗೀತಕ್ಕೆ ಅಪಾರ ಕೊಡುಗೆಯನ್ನು ನೀಡಿದವರು ಕನಕದಾಸರು. ಸಹಜ ಬದುಕು ಬಾಳಿದ ಕನಕದಾಸರು ಕೀರ್ತನಕಾರರಾಗಿ, ತತ್ವಜ್ಞಾನಿಯಾಗಿ, ಸಂತರಾಗಿ, ದಾರ್ಶನಿಕರಾಗಿ ಕನ್ನಡ ನಾಡಿನ ಸಾಂಸ್ಕೃತಿಕ ಪರಂಪರೆಗೆ ಅನನ್ಯ ಕೊಡುಗೆಯನ್ನು ನೀಡಿದ್ದಾರೆ. ಕನಕದಾಸರು ದಂಡನಾಯಕರಾಗಿದ್ದು ಯುದ್ಧದಲ್ಲಿ ಸೋತ ನಂತರ ಅವರಿಗೆ ವೈರಾಗ್ಯ ಉಂಟಾಗಿ ಹರಿಭಕ್ತ ದಾಸರಾದರು. ಕರ್ನಾಟಕ ಕೀರ್ತನಾ ಸಾಹಿತ್ಯದ ಅಶ್ವಿನಿ ದೇವತೆ ಎಂದೇ ಪ್ರಸಿದ್ಧರಾದ ಕನಕದಾಸರ ಮತ್ತಷ್ಟು ಕೀರ್ತನೆಗಳನ್ನು ಇಂದು ನಮ್ಮ ಕನ್ನಡದ ದಿವಿಗೆ ಚಾನಲ್ನಲ್ಲಿ ವೀಕ್ಷಿಸೋಣ ಮತ್ತು ಆಲಿಸೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕನ್ನಡದ ದಿವಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಭೂಷಣಕ್ಕೆ ಭೂಷಣ ಇದು ಭೂಷಣ, ಶೇಷಗಿರಿವಾಸ ಶ್ರೀವರ ವೆಂಕಟೇಶ. ನಾಲಿಗೆ ಭೂಷಣ ನಾರಾಯಣ ನಾಮ, ಕಾಲಿಗೆ ಭೂಷಣ ಹರಿಯಾತ್ರೆಯು, ಆಲಯಕ್ಕೆ ಭೂಷಣ ತುಳಸಿ ವೃಂದಾವನ, ವಿಶಾಲ ಕರ್ಣಕ್ಕೆ ಭೂಷಣ ವಿಷ್ಣು ಕಥೆಯು. ದಾನವೇ ಭೂಷಣ ಇರುವ ಹಸ್ತಗಳಿಗೆ, ಮಾನವೇ ಭೂಷಣ ಮಾನವರಿಗೆ. ಜ್ಞಾನವೇ ಭೂಷಣ ಮುನಿಯೋಗಿವರರಿಗೆ, ಮಾನನಿಗೆ ಭೂಷಣ ಪತಿಭಕ್ತಿಯು. ರಂಗನ ನೋಡುವುದೇ ಕಂಗಳಿಗೆ ಭೂಷಣ, ಮಂಗಳಾಂಗಗೆ ಮಣಿವಶಿರ ಭೂಷಣ. ಶೃಂಗಾರ ತುಳಸಿ ಮಣಿ ಕೊರಳೊಳಗೆ ಭೂಷಣ, ರಂಗವಿಠಲ ನಿಮ್ಮ ನಾಮ ಅತಿಭೂಷಣ. ಏನೆಂದು ಕೊಂಡಾಡಿ ಸ್ತುತಿಸಲೋ ದೇವ, ನಾನೇನು ಬಲ್ಲೆ ನಿನ್ನ ಮಹಿಮೆಗಳ ಮಾಧವ. ಹರಿಮುಕುಂದನು ನೀನು, ನರಜನ್ಮ ಹುಳು ನಾನು, ಪರಮಾತ್ಮನು ನೀನು, ಪಾಮರನು ನಾನು. ಗರುಡ ಗಮನನು ನೀನು, ಮರುಳು ಪಾಪಿಯೂ ನಾನು, ಪರಂ ಜ್ಯೋತಿಯು ನೀನು, ದುರುಳ ತಿರುಕ ನಾನು. ವಾರಿಧಿ ಶಯನವಾದ ಕಾರುಣ್ಯಾನಿಧಿ ನೀನು, ಘೋರದಿಂದಿಹ ಕಾಮಿಕ್ರೋಧಿ ನಾನು. ಈರೇಳು ಭುವನದೊಳು ಇರುವ ಮೂರ್ತಿ ನೀನು, ದೂರಿ ನಿನ್ನಯ ಬೈವ ದುಷ್ಟ ನಾನು. ಅಣುರೇಣು ತೃಣಗಳಲ್ಲಿ ಪರಿಪೂರ್ಣನು ನೀನು, ಕ್ಷಣ ಕ್ಷಣಕ್ಕೆ ಅವಗುಣದ ಕುಕರ್ಮಿ ನಾನು. ವಾಣಿಯ ರಸನ ಪೆತ್ತ ವೈಕುಂಠಪತಿ ನೀನು, ಕ್ಷಣಭಂಗೂರ ತನುವಿನ ಗೊಂಬೆ ನಾನು. ಕಂಬದಲ್ಲಿ ಬಂದ ಆನಂದ ಮೂರುತಿ ನೀನು, ನಂಬಿಕೆ ಇಲ್ಲದ ಪ್ರಪಂಚಕನು ನಾನು. ಅಂಬರೀಷಗೆ ಒಲಿದ ಅಕ್ರೂರ ಸಖ ನೀನು, ಡಂಬಕರ್ಮಿಯೂ ನಾನು, ನಿರ್ಜಿತನು ನೀನು. ತಿರುಪತಿಯ ವಾಸ ಶ್ರೀ ವೆಂಕಟೇಶನೇ ನೀನು, ಚರಣ ಸೇವಕರ ಸೇವಕನು ನಾನು. ಬಿರುದುಳ್ಳವನು ನೀನು, ಮೊರೆ ಹೊಕ್ಕವನು ನಾನು, ಸಿರಿಕಾಗಿ ನೆಲೆಯಾದಿ ಕೇಶವನು ನೀನು. ಶಿವ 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 ಎನ್ನಿರೋ, ಮೂಜಗದವರೆಲ್ಲ ಶಿವ ಎನ್ನಿರೋ. ಆಗಮ ಸಿದ್ಧಾಂತ ಮೂಲದ ಜಪವಿದು, ಶಿವ ಶಿವ ಎನ್ನಿರೋ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು, ಶಿವ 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 ಎನ್ನಿರೋ. ಮನುಜ ಜನ್ಮದಿ ಹುಟ್ಟಿ ಮೈ ಮರೆದಿರಬೇಡಿ, ಶಿವ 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 ಎನ್ನಿರೋ. ನಿಮ್ಮ ತನು ಮನ ಪ್ರಾಣವ ವ್ಯರ್ಥವ ಮಾಡದೆ, ಶಿವ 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 ಎನ್ನಿರೋ. ಅಪರಾಧ ಕೋಟಿ ತ್ಯಜಿಸಬೇಕಾದರೆ, ಶಿವ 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 ಎನ್ನಿರೋ. ಮುಂದೆ ಉಪಮಿತರೋರ್ಮಿತರರಿಯದ ಜಪವಿದು, ಶಿವ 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 ಎನ್ನಿರೋ. ಜನನ ಬಾಧೆಯು ನೀವು ಜಯಿಸಬೇಕಾದರೆ, ಶಿವ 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 ಎನ್ನಿರೋ. ನಿಜ ಸವಿಮಲ ಮುಕ್ತಿಯ ಪಡೆಯಬೇಕಾದರೆ, ಶಿವ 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 ಎನ್ನಿರೋ. ಭುವನಕ್ಕೆ ಬಲ್ಲಿದರಾಗಬೇಕಾದರೆ, ಶಿವ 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 ಎನ್ನಿರೋ. ಭವನ ಪದವಿಯನ್ನು ಪಡೆಯಬೇಕಾದರೆ, ಶಿವ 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 ಎನ್ನಿರೋ. ಗುರುಲಿಂಗ ಜಂಗಮವ ಅರಿಯಬೇಕಾದರೆ, ಶಿವ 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 ಎನ್ನಿರೋ. ಪರಮಾತ್ಮನ ನೀವು ತಿಳಿಯಬೇಕಾದರೆ, ಶಿವ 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 ಎನ್ನಿರೋ. ಪೃಥ್ವಿಗೆ ಸದ್ಗುರು ಆಗಬೇಕಾದರೆ, ಶಿವ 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 ಎನ್ನಿರೋ. ತತ್ವಪತಿ ಆದಿಕೇಶವನ ಕೂಡಬೇಕಾದರೆ, ಶಿವ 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 ಎನ್ನಿರೋ.
ಮಾವನ ಮನೆಯೊಳಗೆ ಇರಬಹುದೇ ಕೋವಿದರು, ಹಾವು ಹಿಡಿಯಲೂಬಹುದು, ಹರಣ ನೀಡಲೂಬಹುದು, ಬೇವ ಕಿಚ್ಚನು ಹಿಡಿದು ನುಂಗಬಹುದು. ಭಾವೆಯಳ ತಂದೆ ಮನೆಯಲ್ಲಿ ಜೀವಿಪುದಕ್ಕಿಂತ ಸಾವುದೇ ಲೇಸು ಅನುಭವಿಗಳಿಗೆ. ಪರರ ಸೇರಲೂಬಹುದು, ಪತಿತರಿಲ್ಲಿರಬಹುದು, ಕೊರಳಘಾತಕರಿಗೆ ಶಿರ ಒಪ್ಪಿಸಬಹುದು. ತರುಣಿಯ ತವರು ಮನೆಯಲ್ಲಿ ಇರುವುದಕ್ಕಿಂತ ತರುಗಿರಿ ಗುಹೆಯಲ್ಲಿ ಇದ್ದು ಜೀವಿಸಬಹುದು. ಮಾವ ಅತ್ತೆಯು ನೊಂದು ಅತ್ತಿಗೆಯು ತಾಜರಿದು ಹೇವವ ನಿಕ್ಕಿ ಚೂರ್ಣವ ಮಾಡಲು, ಆವಾಗ ನೋಡಿದರೂ ಎನಗೆ ಹಿತರಿಲ್ಲೆಂದು ಮಾವ ಹೊರಗಾಡುವನು ಚಿಕ್ಕ ನುಡಿಗಳನ್ನು. ಬಂದೊಂದು ತಿಂಗಳು ಬಹುಮಾನ ನಡತೆಗಳು, ಒಂದೆರಡು ತಿಂಗಳೊಳಗೆ ಹಿತವಾದವು, ಒಂದೊಂದು ಭದ್ರ ನುಡಿ ಒಳಗೊಳಗೆ ಹುಟ್ಟುವವು, ಸಂದೇಹವೇಕೆ ಸಂಸಾರಿಗಳಿಗೆ. ಈ ಪರಿಯ ಲುಂಬಂತ ಅಳಿಯ ಭೋಜನಕ್ಕಿಂತ ಗೋಪಾಲ ಲೇಸು ಅಭಿಮಾನಿಗಳಿಗೆ. ಶ್ರೀಪತಿ ನೆಲೆಯಾದಿ ಕೇಶವನ ಚರಣ ಸಮೀಪದಲ್ಲಿ ವಾಸಿಪುದೆ ವಾಸಿ ಮನವೇ. ಮಂಗಳಂ ಸರ್ವಜೀವ ರಕ್ಷಕಕ್ಕೆ ಮಂಗಳಂ, ಅಂಬುಜದಳಾಕ್ಷಕ್ಕೆ ಜಲಪ ಒಮ್ಮೆಗೆ ತಂದವಗೆ ಮಂಗಳಂ, ಕುಲಗಿರಿಯನು ಕಾಯ್ದವಗೆ ಮಂಗಳಂ, ನೆಲವ ಕದ್ದ ಚೋರನ ಗೆಲಿದಗೆ ಮಂಗಳಂ, ಸುಲಭ ನರಸಿಂಹನಿಗೆ ಶುಭ ಮಂಗಳಂ, ವಸುದೆ ಈರಡಿ ಗೈದವಗೆ ಮಂಗಳಂ. ವಸುದೇಶ ಕುಲವನಳಿದಗೆ ಮಂಗಳಂ, ದಶಕಂದರನನು ಗೆಲಿದಗೆ ಮಂಗಳಂ, ಪಶುಗಳ ಕಾಯ್ದವಗೆ ಮಂಗಳಂ, ಪುರತ್ರಯವದು ವ್ರತವಳಿದಗೆ ಮಂಗಳಂ, ತುರಗ ವಾಹನನಿಗೆ ಮಂಗಳಂ, ಗರುಡ ವಾಹನ ವಾರಿದೀಶಯನ ವರಗಾಗಿ ನೆಲೆಯಾದಿ ಕೇಶವಗೆ ಮಂಗಳಂ. ನನ್ನವ್ವ ಕಲ್ಲ ಬಿಡೆ ಈ ದೋತ್ರವ ಚೆನ್ನಾಗಿ ಒಗೆಯಬೇಕು, ಮುನ್ನ ಮಾಡಿದ ಪಾಪ ಕರ್ಮ ಹೋಗುವ ಹಾಗೆ ಚೆನ್ನ ಕೇಶವನ ಪಾದಕ್ಕೊದಗಬೇಕು. ಉಟ್ಟ ದೋತ್ರವು ಮಾಸಿತು ಮನದೊಳಗಿರುವ ದುಷ್ಟರೈವರುಗಳಿಂದ, ಕಷ್ಟ ದುರಿತಗಳು ಬಿಟ್ಟು ಹೋಗುವ ಹಾಗೆ ಮುಟ್ಟಿ ಜಲದೊಳು ಗಟ್ಟಿಯಾಗಿ ಒಗೆಯಬೇಕು. ವೇದವನೋದಬೇಕು, ಮನದೊಳಗಿದ್ದ ಭೇದವ ಕಳೆಯಬೇಕು. ಸಾಧಾರಣೆಯಿಂದ ತಿಳಿದು ನಿಶ್ಚಯವಾಗಿ ಕ್ರೋಧ ಕರ್ಮಗಳೆಲ್ಲ ಬಿಟ್ಟು ಹೋಗುವ ಹಾಗೆ ವೇಲಾಪುರದ ಚೆನ್ನಕೇಶವನ ಸೇವೆಗೆ ಆಲಸ್ಯವನ್ನು ಮಾಡದ ಕೋಲ ಹಿಡಿದು ದ್ವಾರಪಾಲಕನಾಗುವೆ. ನೀಲಕುಂತಳೆ ಕಲ್ಲ ಬಿಟ್ಟು ಆ ಕಡೆ ಸಾಗೆ. ಲೊಳಲೊಟ್ಟೆ ಎಲ್ಲ ಲೊಳಲೊಟ್ಟೆ, ಆನೆ ಕುದುರೆ ಒಂಟೆ ಲೊಳಲೊಟ್ಟೆ, ಬಹುಸೇನೆ ಭಂಡಾರವು ಲೊಳಲೊಟ್ಟೆ, ಮಾನಿನಿಯರ ಸಂಘ ಲೊಳಲೊಟ್ಟೆ, ದೊಡ್ಡ ಕ್ಷೋಣಿಷನೆಂಬುದು ಲೊಳಲೊಟ್ಟೆ, ಮುತ್ತು ಮಾಣಿಕ್ಯ ಲೊಳಲೊಟ್ಟೆ, ಚನ್ನಛತ್ರ ಚಾಮರ ಧ್ವಜ ಲೊಳಲೊಟ್ಟೆ, ಸುತ್ತಗಲ ಕೋಟೆ ಲೊಳಲೊಟ್ಟೆ, ಮತ್ತೆ ಉತ್ತಮ ಪ್ರಭುತ್ವ ಲೊಳಲೊಟ್ಟೆ, ಕಂಟಕರೆಂಬೋರು ಲೊಳಲೊಟ್ಟೆ, ನಿನ್ನ ನೆಂಟರು ಇಷ್ಟರು ಲೊಳಲೊಟ್ಟೆ, ಉಂಟಾದ ಗುಣನಿಧಿ ಪುರಂದರ ವಿಠಲನ ಬಂಟನಾಗದವ ಲೊಳಲೊಟ್ಟೆ. ಸಜ್ಜನರ ಸಂಘದೊಳಗಿರಿಸೆನ್ನರಂಗ, ದುರ್ಜನರ ಸಂಘ ನಾನೊಲ್ಲೆ ಮಂಗಳಾಂಗ, ಕೂಡಿದ ಸಭೆಯಲ್ಲಿ ಕುತ್ಸಿವವ ನುಡಿವನ ಸಂಘ, ನಾಡಿನೊಳಗ ನ್ಯಾಯ ಮಾಡುವನ ಸಂಘ, ಬೇಡಿದರು ಕೊಡದಿರುವ ಕಡುಲೋಭಿಯೂ ಸಂಘ, ಮೂಢ ಮೂರ್ಖರ ಸಂಘ ಬಲುಭಂಗ ಎಲೋರಂಗ, ಗುರುಸತಿಗೆ ಪರಸತಿಗೆ ಎರಡು ಬಗೆವರ ಸಂಘ, ಗುರುನಿಂದೆ ಪರನಿಂದೆ ಮಾಡುವರ ಸಂಘ, ಪರಹಿತಾರ್ಥದ ಧರ್ಮವರಿಯದವರ ಸಂಘ, ಮರುಳ ಪಾಮರ ಸಂಘ ಬಲುಭಂಗ ಹೆಲೋರಂಗ, ಆಗಮದ ಅನ್ವಯವ ನರಿಯದವನ ಸಂಘ, ರೋಗದಲ್ಲಿ ಆವಾಗಲು ಮುಲುಗುವನ ಸಂಘ, ಕಾಗಿ ನೆಲೆಯಾದಿ ಕೇಶವನಂಗ್ರಿ ನೆನೆಯದಿಹ ಭಾಗವತರ ಸಂಘ ಬಲುಭಂಗ ಹೆಲೋರಂಗ. ನೆನೆಯೋ ಎಲೆ ಮನವೇ ನವನೀತ ಕೃಷ್ಣನ, ನೆನೆಯೋ ಗೋಪಿ ತನಯನ ಕಂಸನ ಮನೆಯ ಕೊಂಡಾತನ, ತರಳ ಚೆಲುವ ಮುಂಗುರುಳ ಹುಲಿಯುಗುರ ಕೊರಳ, ಉಂಗುರಗಳ ಬೆರಳ ಕಾಲಿಗೆ ಕಟ್ಟಣಳ, ನಿಲುವುತಿಹ ದುರುಳತನದಲ್ಲಿ ತುರುಗಳ ಕಾಯ್ದವನ. ವಿಷವುಣಿಸಿ ತಲ್ಲಣಿಸುವ ದುರಿತ ಸಹವಾಸವ, ಅದರ ವಿಲಾಸವ ನೋಡಿದರೆ ಸಿಸುವಾಗಿ ಬಲು ಅಸುರರ ಗೆಲಿದವನ, ಸಲಯ ಕಾಳಿಂಗನ ತಲೆಪಿಡಿದ ಕಂಗೋಲೆಯ ಮೊರೆ ಕೇಳಿ ಬಲಿಯ ಅವನ ಕೋಮಲೆಯ ಕಿವಿಗೆ ಪೂಮಾಲೆಯಾದ ನೀಟುಗಾಯ ನೆಲೆಯಾದಿ ಕೇಶವನ. ಸ್ನಾನವ ಮಾಡಿರೋ ಜ್ಞಾನ ತೀರ್ಥದಲ್ಲಿ ಮಾನವರೆಲ್ಲ ಮೌನ ತೀರ್ಥದೊಳು ನಿಂದು
ತನ್ನ ತಾನರಿತುಕೊಂಬುದೇ ಒಂದು ಸ್ನಾನ, ಅನ್ಯಾಯ ಮಾಡದಿರುವುದೊಂದು ಸ್ನಾನ, ಅನ್ನದಾನವ ಮಾಡುವುದೊಂದು ಸ್ನಾನ, ಹರಿ ನಿನ್ನ ಧ್ಯಾನವೇ ನಿತ್ಯ ಗಂಗಾ ಸ್ನಾನ. ಪರಸತಿಯ ಭ್ರಮಿಸದಿದ್ದರೊಂದು ಸ್ನಾನ, ಪರನಿಂದೆಯ ಮಾಡದಿದ್ದರೊಂದು ಸ್ನಾನ, ಪರೋಪಕಾರ ಮಾಡುವುದೊಂದು ಸ್ನಾನ, ಪರತತ್ವವನ್ನರಿತುಕೊಂಬುದೇ ಒಂದು ಸ್ನಾನ, ಸಾಧು ಸಜ್ಜನರ ಸಂಘವೇ ಒಂದು ಸ್ನಾನ, ಭೇದವಳಿದಡೆ ಒಂದು ಸ್ನಾನ, ಆದಿಮೂರ್ತಿ ಕಾಗಿನೆಲೆಯಾದಿ ಕೇಶವನ ಪಾದಧ್ಯಾನವೇ ನಿತ್ಯ ಗಂಗಾ ಸ್ನಾನ. ಕುಲ ಕುಲ ಕುಲವೆನ್ನುತಿಹರು ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ, ಕೆಸರೊಳು ತಾವರೆ ಪುಟ್ಟಲು ಅದ ತಂದು ಬಿಸಜನಾಭನಿಗರ್ಪಿಸಲಿಲ್ಲವೇ, ಹಸುವಿನ ಮಾಂಸದೋಳುತ್ಪತ್ತಿ ಕ್ಷೀರವ ವಸುದೆಯೊಳಗೆ ಭೂಸೂರರುಣ್ಣಲಿಲ್ಲವೇ, ಮೃಗಗಳ ಮೈಯಲ್ಲಿ ಪುಟ್ಟಿದ ಕತ್ತೂರಿಯ ತೆಗೆದು ಪೂಸುವರು ದ್ವಿಜರೆಲ್ಲರೂ, ಬಗೆಯಿಂದ ನಾರಾಯಣನ್ಯಾವ ಕುಲ ಅಗಜವಲ್ಲಭನ್ಯಾತರ ಕುಲದವನು, ಆತ್ಮ ಯಾವ ಕುಲ ಜೀವ ಯಾವ ಕುಲ ತತ್ವೇಂದ್ರಿಯಗಳ ಕುಲ ಪೇಳಿರಯ್ಯ, ಆತ್ಮಾಂತರಾತ್ಮ ನೆಲೆಯಾದಿ ಕೇಶವನು ಆತಗೊಲಿದ ಮೇಲೆ ಯಾತರ ಕುಲವಯ್ಯ. ಡಿಂಬದಲ್ಲಿ ಇರುವ ಜೀವ ಕಂಬಸೂತ್ರ ಬೊಂಬೆಯಂತೆ ಎಂದಿಗಿದ್ದರೊಂದು ದಿನ ಸಾವು ತಪ್ಪದು, ಹುಟ್ಟುತ್ತೇನು ತಾರಲಿಲ್ಲ ಸಾಯುತ್ತೇನು ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತೀ ದೇಹ, ಹೊಟ್ಟೆ ಬಾಳ ಕೆಟ್ಟದೆಂದು ಎಷ್ಟು ಕಷ್ಟಪಟ್ಟರೂನು ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣದು, 10-8 ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಪರರ ಅರ್ಥಕ್ಕಾಗಿ ಆಸೆಪಟ್ಟು ಸುಳ್ಳು ನ್ಯಾಯ ಮಾಡುವರು. ಬಿತ್ತಿ ಬೆಳೆದು ತನ್ನದೆಂಬ ವ್ಯರ್ಥ ಚಿಂತೆಯನ್ನು ಮಾಡೆ ಸತ್ತು ಹೋದ ಮೇಲೆ ಅರ್ಥ ಯಾರಿಗಾಹುದೋ, ಹೊನ್ನು ಹೆಣ್ಣು ಮಣ್ಣು ಮೂರು ತನ್ನಲ್ಲಿದ್ದು ಉಣ್ಣಲಿಲ್ಲ, ಅಣ್ಣ ತಮ್ಮ ತಾಯಿ ತಂದೆ ಬಯಸಲಾಗದು, ಅನ್ನ ವಸ್ತ್ರ ಭೋಗಕ್ಕಾಗಿ ತನ್ನ ಸುಖವ ಕಾಣಲಿಲ್ಲ, ಮಣ್ಣು ಪಾಲು ಆದ ಮೇಲೆ ಯಾರಿಗಾಹುದೋ, ಬೆಳ್ಳಿ ಬಂಗಾರಿಟ್ಟುಕೊಂಡು ಒಳ್ಳೆ ವಸ್ತ್ರ ಹೊದ್ದುಕೊಂಡು ಅಳ್ಳಚಾರಿ ಗೊಂಬೆಯಂತೆ ಹಾಡಿ ಹೋಯಿತು, ಅಳ್ಳ ಹರಿದು ಹೋಗುವಾಗ ಗುಳ್ಳೆ ಬಂದು ಹೊಡೆಯುವಂತೆ ಉಳ್ಳೆ ಪೊರೆಯಂತೆ ಕಾಣೋ ಸಂಸಾರದಾಟವು, ವಾರ್ತೆ ಕೀರ್ತೆವೆಂಬುವೆರಡು ಸತ್ತ ಮೇಲೆ ಬಂದವಯ್ಯ, ವಸ್ತು ಪ್ರಾಣ ನಾಯಕನು ಎಲ್ಲಿ ದೊರಕ್ಯಾನು, ಕರ್ತೃಕಾಗಿ ನೆಲೆಯಾದಿ ಕೇಶವನ ಚರಣ ಕಮಲ ನಿತ್ಯದಲ್ಲಿ ಭಜಿಸಿ ಸುಖಿಯಾಗಿ ಬಾಳೆಲೋ. ಇನ್ನೂ ಹೆಚ್ಚಿನ ದಾಸರ ಕೀರ್ತನೆಗಳಿಗಾಗಿ ತಪ್ಪದೆ ನಮ್ಮ ಕನ್ನಡ ಟಿವಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.